ಕರ್ನಾಟಕ ರಾಜ್ಯದ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿ ಮಿತ್ರರಿಗೆ ಫ್ಯೂಷನ್ ಟೀಚಿಂಗ್ ಬೈ ಸ್ಫೂರ್ತಿ ಚಾನೆಲ್ ಕೊಲ್ಲೂರು ಇವರ ವತಿಯಿಂದ ಸ್ವಾಗತವನ್ನು ಕೋರುತ್ತಾ ಒಂದು ಇತಿಹಾಸದ ಘಟಕ 8 ಪ್ರಶ್ನೋತ್ತರಗಳ ಸರಮಾಲೆಯನ್ನು ಮುಂದುವರಿಸಿದ್ದೇವೆ. ಗಾಂಧಿಯೋಗ ಮತ್ತು ರಾಷ್ಟ್ರೀಯ ಹೋರಾಟ ಎನ್ನುವಂಥ ಘಟಕವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. 4 ಅಂಕದ ಪ್ರಶ್ನೋತ್ತರಗಳನ್ನು ತಮಗಾಗಿ ಒಂದೊಂದೇ ಘಟಕವಾರು ಅಧ್ಯಯನ ಮಾಡಿ ತಮ್ಮ ಅಧ್ಯಯನಕ್ಕೆ ನೀಡುತ್ತಿದ್ದೇನೆ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ವಿಡಿಯೋ ಮುಂದಿನ ಪ್ರಶ್ನೋತ್ತರವನ್ನು ನಾವು ಇದೀಗ ತೆರಳೋಣ. ಅಸಹಕಾರ ಚಳವಳಿಯ ಪ್ರಮುಖ ಕಾರ್ಯಕ್ರಮಗಳನ್ನು ಮತ್ತು ಕಾರ್ಯಯೋಜನೆಗಳನ್ನು ತಿಳಿಸಿ ಎಂದು ಅಥವಾ ಪಟ್ಟಿ ಮಾಡಿ ಅಥವಾ ವಿವರಿಸಿ ಎಂದು ಪ್ರಶ್ನಿಸಿದಲ್ಲಿ ತಮಗೆ 10 ಪಾಯಿಂಟ್ಸ್ಗಳಲ್ಲಿ ಸ್ಪಷ್ಟವಾಗಿ ಸಿಗುತ್ತದೆ. ಅಸಹಕಾರ ಚಳವಳಿಯ ಪ್ರಮುಖ ಕಾರ್ಯಕ್ರಮಗಳು ಕೇಳಿದಲ್ಲಿ 6 ಪಾಯಿಂಟ್ಸ್ಗಳಿವೆ ವಿದ್ಯಾರ್ಥಿ ಮಿತ್ರರೇ. ಆಮೇಲೆ ಅದರ ಒಂದು ಯೋಜನೆಯ ಪ್ರಮುಖ ಕಾರ್ಯಯೋಜನೆಗಳು, ಆ ಕಾರ್ಯಕ್ರಮದಿಂದ ಉಂಟಾಗಿರುವ ಯೋಜನೆಗಳು, ಅವುಗಳನ್ನ ಕೇಳಿದಲ್ಲಿ 4 ಪಾಯಿಂಟ್ಸ್ಗಳು ಸಿಗುತ್ತೆ. ಒಟ್ಟು 10 ಪಾಯಿಂಟ್ಸ್ಗಳು ತಮ್ಮ ಅಧ್ಯಯನಕ್ಕಾಗಿ ಸಿಗುತ್ತವೆ. ಯಾಕೆ 10 ಪಾಯಿಂಟ್ಸ್ಗಳು ತಮ್ಮ ಅಧ್ಯಯನಕ್ಕಾಗಿ ಸಿಗುತ್ತವೆ ಎಂದು ನಾನು ನೀವು ಪ್ರಶ್ನಿಸುವುದಲ್ಲಿ, ಅಂದರೆ 4 ಅಂಕಕ್ಕೆ ಖಂಡಿತವಾಗಿ ಕೇಳುವಂಥ ಒಂದು ಘಟಕವಾದ್ದರಿಂದಾಗಿ ತಾವು 8 ಪಾಯಿಂಟ್ಸನ್ನು ಕಡ್ಡಾಯವಾಗಿ ಬರೀಲೇಬೇಕು. ಅಸಹಕಾರ ಚಳವಳಿಯ ಪ್ರಮುಖ ಕಾರ್ಯಕ್ರಮಗಳು ನಿಮ್ಮ ಪಠ್ಯಪುಸ್ತಕದಲ್ಲಿ 6 ಇವೆ, ತಾವು ನೋಡಿಕೊಳ್ಳಿ. ಆ ನಂತರದಲ್ಲಿ ಅಸಹಕಾರ ಚಳವಳಿ ಪ್ರಮುಖ ಕಾರ್ಯಯೋಜನೆಗಳು ಅಂತ ನಾವು ಅಲ್ಲಿ 4 ಪಾಯಿಂಟ್ಸ್ಗಳನ್ನು ತೆಗೆದುಕೊಳ್ಳಬಹುದು. ಆದ್ದರಿಂದಾಗಿ 10 ಪಾಯಿಂಟ್ಸ್ಗಳನ್ನು ಮಾಡಿ ತಮ್ಮ ಅಧ್ಯಯನಕ್ಕೆ ನೀಡುತ್ತಿದ್ದೇನೆ. ಅದರ ಜೊತೆಯಲ್ಲಿ ಇನ್ನೂ ಒಂದು ವಿಷಯವನ್ನು ಗಮನಿಸಿಕೊಳ್ಳಿ. ಪ್ರಶ್ನೆ ತಮಗೆ ಅರ್ಥವಾಗುವುದಕ್ಕೆ, ಮನನ ಮಾಡಿಕೊಳ್ಳುವುದಕ್ಕೆ, ನೆನಪಿನಲ್ಲಿಟ್ಟುಕೊಳ್ಳೋದಕ್ಕಾಗಿ ಸಬ್ ಪಾಯಿಂಟ್ಸ್ ಆಗಿ ಒಂದೊಂದು ಪಾಯಿಂಟ್ಸನ್ನು ಕೂಡ ನೀಡಿದ್ದೇನೆ. ಅದರ ವಿವರಣೆಯನ್ನು ಮುಂದೆ ನೀಡಿದ್ದೇನೆ. ಆ ಉದ್ದೇಶಕ್ಕಾಗಿ ನೀಡಿರುವಂಥದ್ದು, ನೆನಪಿಟ್ಟುಕೊಳ್ಳೋದಕ್ಕಾಗಿ. ಉತ್ತರ ಹೀಗೆ ತಾವು ಬರೆಯಿರಿ: ಗೊತ್ತುವಳಿ ಒಂದು ಸಬ್ ಪಾಯಿಂಟ್ಸ್ ಹಾಕೊಳ್ಳಿ. 1920 ಸೆಪ್ಟೆಂಬರ್ 24ರಂದು ಅಸಹಕಾರ ಚಳವಳಿಯನ್ನು ಗಾಂಧೀಜಿಯವರು ಜಲಿಯನ್ ವಾಲಾಬಾಗ್ ಹತ್ಯೆಕಾಂಡದ ನಂತರದಲ್ಲಿ ಆರಂಭಿಸುತ್ತಾರೆ, ತಮಗೆ ಗೊತ್ತುಂಟು. ಎರಡನೇದಾಗಿ ಬಹಿಷ್ಕಾರಗಳು ಅಂತ ಸಬ್ ಪಾಯಿಂಟ್ಸ್ ತಗೊಂಡಲ್ಲಿ ಏನು ಬಹಿಷ್ಕಾರಗಳು? ಶಾಲಾ ಕಾಲೇಜುಗಳು ಮತ್ತು ನ್ಯಾಯಾಲಯಗಳ ಬಹಿಷ್ಕರಿಸುವುದು. 2 ಪ್ರಾಂತೀಯ ಶಾಸನ ಸಭೆಗಳನ್ನು ಚುನಾವಣೆಯನ್ನು ಬಹಿಷ್ಕರಿಸುವುದು. 3 ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸುವುದು. 4 ಸರ್ಕಾರಿ ಕಾರ್ಯಕ್ರಮಗಳನ್ನು ಕೂಡ ಬಹಿಷ್ಕರಿಸುವುದು. 5 ಬ್ರಿಟಿಷರು ನೀಡಿರುವಂತಹ ಗೌರವ ಏನುಂಟು, ಪದವಿಗಳೇನುಂಟು, ಸ್ಥಾನಗಳೇನುಂಟು, ಅವುಗಳೆಲ್ಲವನ್ನು ಕೂಡ ಹಿಂದಿರುಗಿಸುವಂಥದ್ದು ನಿಮಗೆ ಗೊತ್ತುಂಟು. ರವೀಂದ್ರನಾಥ್ ಟ್ಯಾಗೋರ್ ದಿ ನೈಟ್ ಹುಡ್ ಎನ್ನುವಂಥದ್ದು, ಆಮೇಲೆ ಕೈಸರಿ ಹಿಂದ್ ಎನ್ನುವಂಥ ಬಿರುದು ಗಾಂಧೀಜಿಯವರಿಗೆ ನೀಡಿದ್ದರು, ಆ ಬಿರುದನ್ನು ಕೂಡ ಹಿಂದಕ್ಕೆ ತಿರುಗಿಸಿರುವುದನ್ನು ತಾವು ಅಧ್ಯಯನ ಮಾಡಿರಬಹುದು, ತಿಳಿದುಕೊಂಡಿದ್ದಿರಬಹುದು. ಆ ನಂತರದಲ್ಲಿ ಸ್ಥಳೀಯ ಸಭೆಗಳಿಗೆ ನಾಮ ನಿರ್ದೇಶನಗೊಂಡ ಸದಸ್ಯರುಗಳು ರಾಜೀನಾಮೆ ನೀಡುವುದು. ಇವಿಷ್ಟು ಕಾರ್ಯಯೋಜನೆಗಳು ಅಸಹಕಾರ ಚಳವಳಿಯಲ್ಲಿ ಇಟ್ಟಿರುವಂಥ ಪಾಯಿಂಟ್ಸ್. ಈ ಎಲ್ಲ ಅಂಶಗಳನ್ನ ಮುಂದಿಟ್ಟುಕೊಂಡು ಅಸಹಕಾರ ಚಳವಳಿ ಬ್ರಿಟಿಷರಿಗೆ ಆಳ್ವಿಕೆಯಲ್ಲಿ ಸಹಕಾರ ನೀಡದೇ ಇರುವುದು ಇದರ ಒಂದು ಪ್ರಮುಖ ಕಾರ್ಯಯೋಜನೆ. ಕಾರ್ಯಕ್ರಮಗಳ ಪಟ್ಟಿ ನಾನು ಹೇಳಿದ್ದು 6, ಕಾರ್ಯಯೋಜನೆಗಳನ್ನು ಮುಂದಿನ ಇದರಲ್ಲಿ ನೋಡೋಣ. ಪ್ರಮುಖ ಕಾರ್ಯಯೋಜನೆಗಳು: 1, ಕೈಮಗ್ಗ ನೇಮ ನೇಕಾರರಿಗೆ ಉತ್ತೇಜನವನ್ನು ನೀಡುವುದು ಮತ್ತು ಖಾದಿಯನ್ನು ತಯಾರಿಸುವುದು. ಇದು ನಮ್ಮ ಅಸಹಕಾರ ಚಳವಳಿಯ ಕಾರ್ಯಕ್ರಮದ ಕಾರ್ಯಯೋಜನೆಗಳು. ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ರ ಮೂಲಕವಾಗಿ ರಾಷ್ಟ್ರವ್ಯಾಪ್ತಿಯಲ್ಲಿ ಹೋರಾಟಗಳು ಉಂಟಾಗುತ್ತವೆ. ಆದ್ದರಿಂದಾಗಿ ಆಗಿರುವಂಥ ಕಾರ್ಯಯೋಜನೆಗಳು ಈ ಪ್ರಕಾರವಾಗಿ: ಕೈಮಗ್ಗ ನೇಕಾರಿಕೆಯನ್ನು ಉತ್ತೇಜಿಸುವುದು ಮತ್ತು ಖಾದಿಯನ್ನು ತಯಾರಿಸುವುದು. 2, ಶಾಲಾ ಕಾಲೇಜುಗಳನ್ನ ಮುಚ್ಚಲಾಗಿದೆ, ಆದ್ದರಿಂದಾಗಿ ನಮ್ಮದೇ ಸಂಸ್ಕೃತಿಯನ್ನು ಹೊಂದಿರುವಂಥ ರಾಷ್ಟ್ರೀಯ ಶಾಲಾ ಕಾಲೇಜುಗಳನ್ನು ಆರಂಭಿಸುವುದು. 3, ಹಿಂದೂ ಮತ್ತು ಮುಸ್ಲಿಮಾನರ ನಡುವೆ ಐಕ್ಯತೆಯನ್ನು ಸಾಧಿಸುವುದು. 4, ಸಾಮಾಜಿಕ ಒಂದು ಕಳಕಳಿಯನ್ನು ಸಂಬಂಧಿಸಿರುವಂಥ ಉತ್ತರ ಇದು. ಅಸ್ಪೃಶ್ಯತೆಯನ್ನು ಹೋಗಲಾಡಿಸು ಮತ್ತು ಮಹಿಳೆಯರು ಶೋಚನೀಯ ಸ್ಥಿತಿಯಿಂದ ಪಾರು ಮಾಡಿರುವುದು. ಇವಿಷ್ಟು ಅಸಹಕಾರ ಚಳವಳಿಯ ಕಾರ್ಯಕ್ರಮದ ಅಡಿಯಲ್ಲಿ ಕಾರ್ಯಯೋಜನೆಗಳು ಎನ್ನುವಂಥದ್ದು, ಕಾರ್ಯಕ್ರಮಗಳು, ಕಾರ್ಯಯೋಜನೆಗಳು, ಈ ರೀತಿಯಾಗಿ
ಉತ್ತರವನ್ನು ನೀಡಿ. ಇದರಲ್ಲಿ 8 ಪಾಯಿಂಟ್ಸ್ ಅನ್ನು ಕಡ್ಡಾಯವಾಗಿ ತಾವು ಬರೆಯಿರಿ. ತಮಗೆ 4 ಅಂಕ ಈ ಒಂದು ಪ್ರಶ್ನೆಗೆ ಉತ್ತರ ಬರೆದಲ್ಲಿ 4 ಅಂಕವನ್ನು ತಾವು ಖಂಡಿತವಾಗಿಯೂ ಪಡೆಯುತ್ತೀರಿ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದೇ ಒಂದು ಅಸಹಕಾರ ಚಳವಳಿಯ ಸಂದರ್ಭದಲ್ಲಿನ ಪ್ರಮುಖ ಬೆಳವಣಿಗೆಗಳು ಮತ್ತು ಪರಿಣಾಮಗಳನ್ನು ವಿವರಿಸಿ ಎಂದು ಪ್ರಶ್ನಿಸುತ್ತಾರೆ. ಅಥವಾ ಪ್ರಶ್ನೆ ಬೇರೆ ಟೈಪ್ನಲ್ಲಿ ಬರಬಹುದು. ಅಸಹಕಾರ ಚಳವಳಿಯ ಸಂದರ್ಭದಲ್ಲಿನ ಪ್ರಮುಖ ಬೆಳವಣಿಗೆಗಳು ಮತ್ತು ಪರಿಣಾಮಗಳನ್ನು ವಿವರಿಸಿ ಎಂದು ಕೇಳಿದಲ್ಲಿ ನಾನು ಇಲ್ಲಿಯೂ ಕೂಡ ಸಬ್ ಪಾಯಿಂಟ್ಸ್ಗಳನ್ನು ಮಾಡಿದ್ದೇನೆ. ಒಂದು, ವಕೀಲರು ಅಂತ ಸಬ್ ಪಾಯಿಂಟ್ಸ್ ಕೊಟ್ಟಿದ್ದೇನೆ. ಏಕೆಂದರೆ ವಕೀಲರು ತಮ್ಮ ವೃತ್ತಿಯನ್ನು ತ್ಯಜಿಸುವುದು ಪ್ರಮುಖವಾಗಿ ಚಿತ್ತರಂಜನ್ ದಾಸ್, ಮೋತಿಲಾಲ್ ನೆಹರು ತಮ್ಮ ವೃತ್ತಿಯನ್ನು ತ್ಯಜಿಸಿ ರಾಜೇಂದ್ರ ಪ್ರಸಾದ್ ಇವರೆಲ್ಲ ತಮ್ಮ ವೃತ್ತಿಯನ್ನು ತ್ಯಜಿಸಿ ನೇರವಾಗಿ ಈ ಸಾಮೂಹಿಕವಾಗಿ ಅಸಹಕಾರ ಚಳವಳಿಯಲ್ಲಿ ಭಾಗವಹಿಸುತ್ತಾರೆ. ಎರಡು, ವಿದ್ಯಾರ್ಥಿಗಳು ಅಂತ ಸಬ್ ಪಾಯಿಂಟ್ಸ್ ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳು ಶಾಲಾ ಕಾಲೇಜನ್ನು ತೊರೆಯುವುದರಿಂದಾಗಿ ಅವರು ಈ ಒಂದು ಚಳವಳಿಯಲ್ಲಿ ಧುಮುಕುತ್ತಾರೆ. ಮೂರು, ಚುನಾವಣೆಗೆ ತಿರಸ್ಕಾರ. ಪ್ರಾಂತ್ಯ ಸರ್ಕಾರಗಳಿಗೆ ನಡೆದ ಚುನಾವಣೆಯನ್ನು ಚುನಾವಣಾ ಅಭ್ಯರ್ಥಿಗಳು ತಿರಸ್ಕಾರ ಮಾಡುವುದು, ಈ ಪಾಯಿಂಟ್ಸ್ ಬರುತ್ತೆ. ನಾಲ್ಕನೇದಾಗಿ, ರಾಷ್ಟ್ರೀಯ ವಿದ್ಯಾಲಯಗಳ ಸ್ಥಾಪನೆ. ಇಲ್ಲಿ ಪ್ರಮುಖವಾಗಿ ನಾನು ಆವಾಗಲೇ ಹೇಳಿದಂತೆ ಕಾಶಿ ವಿದ್ಯಾಪೀಠ, ಗುಜರಾತ್ ವಿದ್ಯಾಪೀಠ ಮತ್ತು ಇಸ್ಲಾಂ ಧರ್ಮೀಯ ಜಾಮಿಯಾ ಮಿಲಿಯಾ ಇಸ್ಲಾಮೀಯ ವಿದ್ಯಾಸಂಸ್ಥೆಗಳ ಸ್ಥಾಪನೆಗೊಳ್ಳುವಂಥದ್ದು. ಇದು ಅಸಹಕಾರ ಚಳವಳಿಯ ಸಂದರ್ಭದಲ್ಲಿನ ಪ್ರಮುಖ ಬೆಳವಣಿಗೆಗಳು. ಬಿರುದುಗಳು, ರವೀಂದ್ರನಾಥ ಟ್ಯಾಗೋರ್ ದಿ ನೈಟ್ ಹುಡ್ ಪದವಿಯನ್ನು ತ್ಯಜಿಸುತ್ತಾರೆ. ನಿಧಿಗಳ ಸಂಗ್ರಹ ಅಂದರೆ ಅಸಹಕಾರ ಚಳವಳಿಯನ್ನು ರಾಷ್ಟ್ರವ್ಯಾಪ್ತಿಯಲ್ಲಿ ಕಾರ್ಯ ಸಂಯೋಜನೆ ಮಾಡುವುದರಿಂದಾಗಿ ರಾಷ್ಟ್ರೀಯ ಅಂದಿನ ಒಂದು ಸ್ವಾತಂತ್ರ್ಯ ಹೋರಾಟದ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ ನಿಧಿಗಳ ಸಂಗ್ರಹ ಬೇಕಾಗುತ್ತದೆ. ಅದರಲ್ಲಿ ಮಹಿಳೆಯರು ಮತ್ತು ಜನಸಾಮಾನ್ಯರು ಕಾಂಗ್ರೆಸ್ನ ಹೋರಾಟಕ್ಕೆ ದೇಣಿಗೆಯನ್ನು ಅಥವಾ ವಂತಿಗೆಯನ್ನು ನೀಡುವಂಥದ್ದು, ಇದು ಕೂಡ ಬರುವಂಥದ್ದು, ಇದು ನೆನಪಿಟ್ಟುಕೊಳ್ಳುವಂಥದ್ದು. ವಿದೇಶಿ ವಸ್ತುಗಳ ಬಹಿಷ್ಕರಿಸುವುದು ಇನ್ನೊಂದು. ವಿದೇಶಿ ವಸ್ತುಗಳನ್ನ ಮಾರಾಟ ಮಾಡುವ ಅಂಗಡಿಗಳ ಮುಂದೆ ಮುಷ್ಕರ ನಡೆಸಲಾಯಿತು ಮತ್ತು ವಿದೇಶಿ ಬಟ್ಟೆಗಳನ್ನು ಸುಡಲಾಯಿತು. ಈ ಒಂದು ವಿಚಾರ ತಮಗೆ ಗೊತ್ತಾಗುತ್ತದೆ, ಮನವರಿಕೆ ಆಗುತ್ತದೆ. ತದನಂತರದಲ್ಲಿ ರಾಜಕುಮಾರನಿಗೆ ಧಿಕ್ಕಾರ ಅಂತ ಸಬ್ ಪಾಯಿಂಟ್ಸ್ ಕೊಟ್ಟಿದ್ದೇನೆ. ಪ್ರಿನ್ಸ್ ಆಫ್ ವೇಲ್ಸ್ ರಾಜಕುಮಾರ ಭಾರತ ರಾಷ್ಟ್ರಕ್ಕೆ ಬರುವವನಿದ್ದ, ಆತ ಬಂದು ಕಾರ್ಯಕ್ರಮವನ್ನು ಮಾಡಬೇಕಾಗಿತ್ತು. ಆದ್ದರಿಂದಾಗಿ ಪ್ರಿನ್ಸ್ ಆಫ್ ವೇಲ್ಸ್ ರಾಜಕುಮಾರ ಬರುವ ಕಾರ್ಯಕ್ರಮವನ್ನು ಅಸಹಕಾರ ಚಳವಳಿಯಲ್ಲಿ ವಿರೋಧಿಸುತ್ತಾರೆ. ಪರಿಣಾಮಗಳು, ಒಂದು, ಹೋರಾಟ ಅಂತ ಸಬ್ ಪಾಯಿಂಟ್ಸನ್ನು ಕೊಟ್ಟಿದ್ದೇನೆ. ರಾಷ್ಟ್ರೀಯ ಹೋರಾಟ ಜನರ ಹೋರಾಟವಾಗಿ ಪರಿವರ್ತನೆಗೊಂಡಿತು. ಅರ್ಥ ಮಾಡಿಕೊಳ್ಳಿ, ಅಸಹಕಾರ ಚಳವಳಿ ಅನ್ನೋದು ರಾಷ್ಟ್ರ ಮಟ್ಟದಲ್ಲೇ, ಇಡೀ ಭಾರತ ರಾಷ್ಟ್ರ ಮಟ್ಟದಲ್ಲೇ ಅಸಹಕಾರ ಚಳವಳಿ ಅದು ಪ್ರಬಲವಾಗಿ ತಮ್ಮ ಕಾರ್ಯ ಸಂಯೋಜನೆ ಮಾಡಿಕೊಳ್ಳುತ್ತದೆ. ಆದ್ದರಿಂದಾಗಿ ರಾಷ್ಟ್ರೀಯ ಹೋರಾಟ ಜನರ ಹೋರಾಟವಾಗಿ, ಅಂದರೆ ಸಾಮಾನ್ಯ ಜನರ ಹೋರಾಟವಾಗಿ, ಜನಸಾಮಾನ್ಯರು ಭಾಗವಹಿಸುವುದರಿಂದ ಸಾಮಾನ್ಯ ಜನರ ಹೋರಾಟವೆಂದು ನಾವು ಅದನ್ನು ಗುರುತಿಸುತ್ತೇವೆ. ತದನಂತರದಲ್ಲಿ ನಾಯಕರುಗಳ ಸಂಖ್ಯೆ ಹೆಚ್ಚಳ ಸಬ್ ಪಾಯಿಂಟ್ಸ್. ಕಾಂಗ್ರೆಸ್ಸಿಗರಲ್ಲಿ ಪರಿಣತಿ ಹೊಂದಿದ ನಾಯಕರುಗಳ ಸಂಖ್ಯೆ ಇನ್ನೂ ಹೆಚ್ಚಾಯಿತು. ಮೂರನೇ ಒಂದು ಪಾಯಿಂಟ್ಸ್ ಆಗಿ ಹಳ್ಳಿಗಳು ಅಂತ ನಾನೊಂದು ಪಾಯಿಂಟ್ಸ್ ಹಾಕಿದ್ದೇನೆ. ಅಲ್ಲಿ ರಾಷ್ಟ್ರೀಯ ಹೋರಾಟ ನಗರದಿಂದ ನಮ್ಮ ಒಂದು ಗ್ರಾಮಾಂತರ ಹಳ್ಳಿಗಳ ಪ್ರದೇಶದ ಕಡೆಗೂ ಕೂಡ ವಿಸ್ತರಣೆಯಾಯಿತು. ಹಾಗೂ ಇನ್ನೊಂದು ಸಾಮಾಜಿಕ ಕಳಕಳಿ ಎನ್ನುವಂಥ ಪಾಯಿಂಟ್ಸ್ ಇದ್ದಲ್ಲಿ ಅಸ್ಪೃಶ್ಯತೆ ನಿವಾರಣೆ, ಮಹಿಳೆಯರು ಸಾರ್ವಜನಿಕ ಸ್ಥಳಗಳಲ್ಲಿ ಭಾಗವಹಿಸುವಿಕೆ ಮುಂತಾದ ಈ ಸಾಮಾಜಿಕ ಕಳಕಳಿ ಇರುವಂಥ ಪರಿಣಾಮಗಳು ಕೂಡ ನಾವು ಒಂದು ಈ ಒಂದು ಘಟಕದಲ್ಲಿ ಅಧ್ಯಯನ ಮಾಡಬಹುದು. ಇವಿಷ್ಟನ್ನು ತಾವು ಉತ್ತರವಾಗಿ ನೀಡಬೇಕಾಗುತ್ತದೆ. ಅಸಹಕಾರ ಚಳವಳಿಯ ಸಂದರ್ಭದಲ್ಲಿ ಆದ ಪ್ರಮುಖ ಬೆಳವಣಿಗೆಗಳು ಮತ್ತು ಪರಿಣಾಮಗಳು ಎಂದು ಪ್ರಶ್ನಿಸಿದಲ್ಲಿ ಸುಮಾರು 10-12 ಪಾಯಿಂಟ್ಸ್ಗಳು ತಮಗೆ ಸಿಗುತ್ತವೆ. ಅದರಲ್ಲಿ 8 ಪಾಯಿಂಟ್ಸನ್ನು ಕಡ್ಡಾಯವಾಗಿ ಬರೆಯಿರಿ, 4 ಅಂಕವನ್ನು ಪಡೆಯಿರಿ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇಲ್ಲಿವರೆಗೂ ಅಸಹಕಾರ ಚಳವಳಿ ಸಂಬಂಧಿಸಿರುವಂಥ ಈ ಒಂದು ಘಟಕಕ್ಕೆ ಸಂಬಂಧಿಸಿರುವಂಥ ಸಬ್ ಘಟಕ ಉಪ ಘಟಕದಲ್ಲಿ 4 ಅಂಕ ಆಧಾರಿತವಾಗಿರುವಂಥ 2 ಪ್ರಶ್ನೆಗಳನ್ನು ತಮಗೆ ಇಲ್ಲಿ ಅಸಹಕಾರ ಚಳವಳಿ ತೆಗೆಯಬಹುದು. ಆ 2 ಪ್ರಶ್ನೆಗೆ ಉತ್ತರಗಳನ್ನ ತಾವು ಸಮರ್ಪಕ ಅಧ್ಯಯನ ಮಾಡಿದ್ದೀರಿ, ಪುನಃ ಪುನಃ ಮನವರಿಕೆ ಮಾಡಿಕೊಳ್ಳಿ, ಅಧ್ಯಯನ ಮಾಡಿ, ತಮಗೆ ಮುಂದಿನ ಪರೀಕ್ಷೆಗೆ ಇದು ಅನುಕೂಲಕರವಾಗುತ್ತೆ ಎನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡುತ್ತಾ ಮುಂದಿನ
ವೀಡಿಯೋದೊಂದಿಗೆ ತಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ತಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.